Good morning, children. In the last class, we have discussed about the Ambedkar's life events. In the last class, we have discussed about something about Dr. Ambedkar's life. It is, he was a ferocious leader. He was called as ferocious leader because he bought so many books containing his daily needs, and he bought 2000 old books in New York. And when he went to London to attend the second round table conference, he bought so many books and sent to India in nearly 32 boxes. He was very influenced by the two things. One is the 14th Amendment of Constitution of the USA, and another person is influenced very much to Dr. Ambedkar. The person was Jyotiba Phule. His work was, it is a classless society and upliftment of the woman's life. These are the very much influenced to the Dr. Ambedkar, and he was decided to devote to upliftment of the oppressed people or backward class people, and established many newspapers, Mukanayaka and so on. Then he set up some institutions like Hitakarani Sabha and Independence Labour Party. These are the set up by the Dr. Ambedkar to upliftment of the backward oppressed people. At the same time, Gandhiji also planned so many programs for upliftment of the oppressed people. The oppressed people or backward people are called Harijanas by Mahatma Gandhiji. Okay, children. And Baba Sahib was elected as a legislative member of Bombay constituency. Bombay legislative. He debated a very knowledgeable person and very eagerly debated to all the subjects in legislative assembly. Ella vishayagala bagge avaru sakashtu uttamavagi charcheyanna maartta iddaru, adralli todutta iddaru. ಇದೆಲ್ಲ ಘಟನೆಗಳನ್ನು ನಾವು ಇಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಟುಡೇ ವಿ ಶಾಲ್ ಡಿಸ್ಕಸ್ ಅಬೌಟ್ ದ ಅನದರ್ ಅಚೀವ್ಮೆಂಟ್ಸ್ ಆರ್ ಅನದರ್ ವರ್ಕ್ಸ್ ಡನ್ ಬೈ ದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ವಾಟ್ ಆರ್ ದ ವರ್ಕ್ಸ್ ಡನ್ ಬೈ ದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್? ಟುಡೇ ವಿ ಶಾಲ್ ಡಿಸ್ಕಸ್ ಅಬೌಟ್ ದ ಅದರ್ ವರ್ಕ್ಸ್. ಇಟ್ ಇಸ್ ಟುಡೇ ಇನ್ ದಿಸ್ ಕ್ಲಾಸ್ ವಿ ವಿಲ್ ಡಿಸ್ಕಸ್ ಅಬೌಟ್ ದ ಗ್ರೇಟ್ achievements or great works done by the Dr. B.R. Ambedkar. Okay, children, all of you, now listen by reading and observe by reading. Okay, children, then identify the new words and find out the meaning in your dictionaries. All of you, observe the reading. Today, we shall start the reading from the fourth paragraph. Look at the paragraph. Soon the Constituent Assembly of India offered Dr. Ambedkar the opportunity to give the most notable and permanent shape to his social philosophy and to his undying faith in the dignity of human beings. Baba Saheb was not in the Congress, but it must be said to the credit of the
far-sighted and objective leadership of the Indian National Congress that it requested Dr. Ambedkar to serve on the drafting committee of the Constituent Assembly and made him its chairman. As chairman of the drafting committee, Dr. Ambedkar anticipated every conceivable requirement of the new polity, drawing from the examples and experience of other nations and the distinctive need of our own society. He raised brick by brick the magnificent edifice which now stands as the fundamental rights in the Constitution of India. There were, of course, other luminaries on the committee like Aladi Krishnaswamy Iyer, K. M. Munshi and N. Gopalaswamy Iyengar, who also made vital contributions to the process of constitution making. But if there is one person who will be remembered as the pilot of the various provisions of the Indian constitution, it will surely be Dr. B. R. Ambedkar. It devolved on Dr. Ambedkar to explain to the assembly with a combination of tact and frankness and utmost patience the meaning and scope of the different provisions of the draft constitution. He had the rare gift of unraveling the most complicated legal concepts in a language which the layman understood. Dr. Ambedkar, aided by the indefatigable constitutional advisor B.N. Rao, performed this task matchlessly. Soon, the Constituent Assembly of India offered Dr. Ambedkar the opportunity to give the most notable and permanent shape to his social philosophy and to his undying faith in the dignity of human beings. Baba Saheb was not in the Congress, but it must be said to the credit of the far-sighted and objective leadership of the Indian National Congress that he requested Dr. Ambedkar to serve on the drafting committee of the Constituent Assembly and made him its chairman. As chairman of the drafting committee, Dr. Ambedkar anticipated every conceivable requirement of the new polity, drawing from the examples and experience of other nations and the distinctive needs of our own society. He raised brick by brick the magnificent edifice which now stands as the fundamental rights in the Constitution of India. There were, of course, other human luminaries on the committee like Aladi Krishnaswamy Iyer, K. M. Munshi and M. N. Gopalaswamy Iyengar, who also made vital contribution to the process of constitution making. But if there is one person who will be remembered as the pilot of the various provisions of the Indian constitution, it will surely be Dr. Ambedkar. It devolved on Dr. Ambedkar to explain to the assembly with a combination of tact and frankness and utmost patience the meaning and scope of the different provisions of the draft constitution. He had the rare gift of unraveling the most complicated legal concepts in a language which the layman understood. Dr. Ambedkar, aided by the indefatigable constitutional advisor B.N. Rao, performed this task matchlessly. All of you, read my observing. Now, all of you, read the lesson silently and find out the meanings of the new words. Okay, children. I wrote some letters and some words, new words on the blackboard. The conceive, that means think, edify, system,
indefatigable, never giving up, veritable, true, tact, it is a skill. These are the new words I wrote on the blackboard. Now, we shall discuss about the meaning of the paragraphs. What is the meaning in these two paragraphs? Okay, children, let's start. Soon, the Constituent Assembly of India afforded Dr. Ambedkar the opportunity to give the most notable and permanent shape on his social philosophy and to his undying faith in the dignity of human beings. So very quickly, he was a famous debater in a legislative assembly of Mumbai constituency. Mumbai constituency ಅಲ್ಲಿ ಅವರು ಆಯ್ಕೆಯಾದಾಗ ತುಂಬಾ ಚೆನ್ನಾಗಿ ಚರ್ಚೆ ಮಾಡಿದ್ರಿಂದ ಅವ್ರ ಮಾರಾಟ ಎಲ್ರಿಗೂ ಗೊತ್ತಾಯ್ತು. ಆದ ತಕ್ಷಣ ದ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಸಂವಿಧಾನ ಸಮಿತಿ ಏನಿತ್ತಲ್ಲ, ಸಂವಿಧಾನ ರಚನಾ ಸಮಿತಿ ಇತ್ತಲ್ಲ, ಅದು ಆಫ್ ಇಂಡಿಯಾ ಆಫರ್ಡ್ ಕಾನ್ಸ್ಟಿಟ್ಯೂಂಟ್ ಕಮಿಟಿ ಇವರಿಗೆ ಅಸೆಂಬ್ಲಿ ಇವರಿಗೆ ಆಫರ್ ಕೊಡ್ತಾ ಇದೆ, ಏನೋ ನಿಮಗೆ ಅವಕಾಶವನ್ನು ಕೊಡ್ತಾ ಇದೆ ಬದ್ರಿ ಅಂತ. ಡಾಕ್ಟರ್ ಅಂಬೇಡ್ಕರ್ ದ ಆಪರ್ಚುನಿಟಿ ಅವಕಾಶ, ಆಪರ್ಚುನಿಟಿ ಮೀನ್ಸ್ ಅವಕಾಶ, ಟು ಗಿವ್ ದ ಮೋಸ್ಟ್ ನೋಟಬಲ್ ಅಂಡ್ ಪರ್ಮನೆಂಟ್ ಶೇಪ್ ಟು ಇನ್ ಸೋಷಿಯಲ್ ಫಿಲಾಸಫಿ, ಅವರ ಒಂದು ಸಾಮಾಜಿಕ ತತ್ವಶಾಸ್ತ್ರ, ತತ್ವಶಾಸ್ತ್ರ ಫಿಲಾಸಫಿ ಮೀನ್ಸ್ ತತ್ವಶಾಸ್ತ್ರ, ಅವರ ಸಮಾಜದಲ್ಲಿ ಏನು ಒಂದು ನಂಬಿಕೆ ಅವರ ಒಂದು ಮನಸ್ಸಲ್ಲಿ ಇತ್ತಲ್ಲ, ತಮ್ಮ ಹಿಂದುಳಿದಿರುವ ಅಥವಾ ಶೋಷಣೆಗೆ ಒಳಗಾದ ಜನರಿಗೆ ಒಂದು ಅವಕಾಶವನ್ನು ಒದಗಿಸಿಕೊಡ್ಬೇಕು ಅನ್ನೋ ಒಂದು ಅಥವಾ ಅವ್ರಿಗೆ ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು ಅಂತ ಅವ್ರ ಮನಸ್ಸಲ್ಲಿ ಇತ್ತಲ್ಲ ಸೋಷಿಯಲ್ ಫಿಲಾಸಫಿ, ಅದಕ್ಕೆ ಒಂದು ಇಂಪಾರ್ಟೆಂಟ್ ತುಂಬಾ ನೋಟಬಲ್ ಒಂದು ಸಮಗ್ರ ಒಂದು ಅತ್ಯುತ್ತಮವಾದ ಗುರುತರವಾದಂತಹ ಪರ್ಮನೆಂಟ್ ಒಂದು ಶಾಶ್ವತವಾದಂತಹ ಒಂದು ಶೇಪ್ ಸ್ವರೂಪವನ್ನು ಕೊಡುವಂತಹ ಒಂದು ಅವಕಾಶ ಇವರಿಗೆ ಒದಗಿ ಬಂತು. ಆ್ಯಂಡ್ ಟು ಈಸ್ ಅನ್ಡೈಯಿಂಗ್ ಫೇತ್ ಇನ್ ದ ಡಿಗ್ನಿಟಿ ಆಫ್ ಹ್ಯೂಮನ್ ಬೀಯಿಂಗ್ಸ್, ಅನ್ಡೈಯಿಂಗ್ ಫೇತ್. I write some opposite words on the blackboard. That opposite words should be made by the adding prefixes. Prefixes on the add maadana mulaka naavu opposite words na maadabodu annodanna naan barthe. Impressed, that is unimpressed. Impressed, unimpressed. Next, dying. Undying, dignity, indignity, noble, ignoble. These are the prefixes used as prefixes and make an opposites. Un, in, ig, un. All of you know that about the prefixes. Add some syllables before the word to make an opposite words, to change the formation of the words or to change the word forms. Okay, na? In now, change what now is the impressive. That means unimpressive, dignity, indignity, noble, ignoble, dying, undying. So many words make as an opposites by adding suffixes. Undying faith in the dignity, indignity of human beings. ಒಂದು ಸಮಾಜದಲ್ಲಿ ಒಂದು ಮನುಷ್ಯ ತನ್ನ ನಂಬಿಕೆಯ ಮೇಲೆ ತನ್ನ ನಂಬಿಕೆಯ ಮೇಲೆ ಬದುಕಬೇಕಾದ್ರೆ ಅವುಗಳನ್ನ ಡಿಗ್ನಿಟಿ ಒಂದು ಸ್ಥಾನಮಾನವನ್ನ ಪಡ್ಕೋಬೇಕಾದ್ರೆ ಡಿಗ್ನಿಟಿ ಅಂದ್ರೆ ಒಂದು ಗೌರವಯುತವಾದ ಸ್ಥಾನಮಾನ ಪ್ರತಿಯೊಬ್ಬ ಮನುಷ್ಯನಿಗೂ ಈ ಸಮಾಜದಲ್ಲಿ ಹುಟ್ಟಿದಾನಂದ್ರೆ ಸ್ವತಂತ್ರವಾಗಿ ಒಂದು ಸ್ಥಾನಮಾನದಲ್ಲಿ ಬದುಕುವಂತಹ ಅವಕಾಶ ಇದೆ ಅವರಿಗೆ. ಆದರೆ ಎಷ್ಟೋ ಈ ಬೇರೆ ಬೇರೆ ಮೇಲ್ವರ್ಗದ ಜನ ಅವರ ಸ್ಥಾನಮಾನಗಳನ್ನೆಲ್ಲ ಶೋಷಣೆ ಮಾಡ್ತಾ ಇದ್ರು, ಸಮಾನವಾದ ಸ್ಥಾನಮಾನ ಅವರಿಗೆ ಇರಲಿಲ್ಲ. ಹ್ಯೂಮನ್ ಬೀಯಿಂಗ್ಸ್ ಎಲ್ಲರೂ ಮನುಷ್ಯರೇ, ಮನುಷ್ಯ ಅವ್ರನ್ನ ಕೀಳಾಗಿ ಕಾಣ್ತಕ್ಕಂಥದ್ದು, ಶೋಷಣೆ ಮಾಡ್ತಕ್ಕಂಥದ್ದು, ಹಿಂಸೆ ಕೊಡ್ತಕ್ಕಂಥದ್ದು, ಟಾರ್ಚರ್ ಕೊಡ್ತಕ್ಕಂಥೆಲ್ಲ ನಡೀತದೆ. ಈಗ ಅವ್ರಿಗೆ ಒಂದು ಅವಕಾಶ ಸಿಕ್ತು. ಬಾಬಾ ಸಾಹೇಬ್ ಫಿಲಾಸಫಿ ಆ್ಯಂಡ್ ಟು ಈಸ್ ಅಂದ ಓಕೆ, ಬಾಬಾ ಸಾಹೇಬ್ ವಾಸ್ ನಾಟ್ ಇನ್ ದ ಕಾಂಗ್ರೆಸ್. ಯು ನೋ ದಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಇಟ್ ಈಸ್ ಎ ಬಿಗ್ ಪಾರ್ಟಿ ಆಟ್ ದ ಟೈಮ್ ಆಫ್ ಫ್ರೀಡಮ್, ಫ್ರೀಡಮ್ ಫೈಟ್. ನಾವು ಸ್ವಾತಂತ್ರ್ಯ ಹೋರಾಟದಲ್ಲಿ ಇದು ಒಂದು ದೊಡ್ಡದಾಗಿರ್ತಕ್ಕಂತಹ ಒಂದು ಪಾರ್ಟಿ ಇದು. ಫಸ್ಟ್ ಇಟ್ ಈಸ್ ಎನ್ ಅಸೋಸಿಯೇಷನ್,
but later it changes as a party. Today it's still it is a one of the opposition party in India, Indian National Congress. ಕಾಂಗ್ರೆಸ್ ಪಾರ್ಟಿ ಗೊತ್ತಿದೆ ನಿಮಗೆ, ಕಾಂಗ್ರೆಸ್ ಪಕ್ಷ ಅದು ಇವತ್ತಿಗೂ ಕೂಡ ಅವಾಗಿನ ಸ್ವಾತಂತ್ರ್ಯ ಸಮಯದಲ್ಲೇ ಹುಟ್ಟಿತ್ತು. ಓ ಹ್ಯೂ ವಾಸ್ ಸೆಟ್ ಅಪ್ ಆರ್ ಸ್ಟಾರ್ಟೆಡ್ ದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ. ಇವರು ಸ್ಥಾಪನೆ ಮಾಡಿದ್ರು ಅಲ್ಲಿಂದ 1885 ಅವಾಗ ಪ್ರಾರಂಭ ಆಯಿತು. ಇದು ಇವರು ಈಸ್ ನಾಟ್ ಎ ಕಾಂಗ್ರೆಸ್ ಮೆಂಬರ್. ಅಂಬೇಡ್ಕರ್ ವಾಸ್ ನಾಟ್ ಎ ಕಾಂಗ್ರೆಸ್ ಮೆಂಬರ್. ಅವರು ಕಾಂಗ್ರೆಸ್ ಪಾರ್ಟಿಯ ಮೆಂಬರ್ ಅಲ್ಲ, ಆದರೂ ಕೂಡ ಅವ್ರಿಗೆ ಅವಕಾಶ ಸಿಗುತ್ತೆ ನೋಡಿ. ಯಾಕೆ ಅಂತಂದ್ರೆ ವಾಸ್ ನಾಟ್ ಇನ್ ದ ಕಾಂಗ್ರೆಸ್, ಕಾಂಗ್ರೆಸ್ ಅಲ್ಲಿ ಇರಲಿಲ್ಲ. ಬಟ್ ಇಟ್ ಮಸ್ಟ್ ಬಿ ಸೆಟ್ ಟು ದ ಕ್ರೆಡಿಟ್ ಆಫ್ ದ ಫಾರ್ ಸೈಟೆಡ್ ಅಂಡ್ ಆಬ್ಜೆಕ್ಟಿವ್ ಲೀಡರ್ಶಿಪ್ ಆಫ್ ದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ನೋಡಿ ಫಾರ್ ಸೈಟೆಡ್ ಬಹಳ ವೆರಿ ಕ್ರೆಡಿಟ್ ಆಫ್ ದಿ ಫಾರ್ ಸೈಟೆಡ್ ಫಾರ್ ದೂರದೃಷ್ಟಿ. ಫಾರ್ ಸೈಟೆಡ್ ಮೀನ್ಸ್ ಫಾರ್ ಮೀನ್ಸ್ ದೂರ, ಸೈಟ್ ನೋಟ ದೃಷ್ಟಿ ದೂರದೃಷ್ಟಿ. ಫಾರ್ ಸೈಟೆಡ್ ಮೀನ್ಸ್ ದೂರದೃಷ್ಟಿಯಿಂದ ಅಂದ್ರೆ ಒಂದು ದೂರದೃಷ್ಟಿ ಇಟ್ಕೊಂಡು ಅವ್ರಿಗೆ ಒಂದು ಒಳ್ಳೆ ಪೊಸಿಷನ್ ಕೊಟ್ಟರೆ ನಮಗೆ ಹೆಲ್ಪ್ ಆಗ್ಬೋದು, ನಮ್ಮ ಪಾರ್ಟಿಗೆ ಅನುಕೂಲ ಆಗ್ಬೋದು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಕೆಲವರನ್ನ ಅಪಾಯಿಂಟ್ ಮಾಡಿ. ಈಗ ಇವರು ದೂರದೃಷ್ಟಿ ಇಟ್ಕೊಂಡು ಫಾರ್ ಅಂದ್ರೆ ಈಗ ಆಗೋದಿಲ್ಲ, ಈಗ ಸೈಡ್ ದೃಷ್ಟಿ ಇದು ಫಾರ್ ಇದು ಒಬ್ಬೋನ್ಸ್ ಆಲ್ಸೋ ನೋ ದಿ ಒಬ್ಬೋನ್ಸ್ ಆಫ್ ದೀಸ್ ವರ್ಡ್ಸ್ ಫಾರ್ ಫಾರ್ ಸೈಡ್ ಸೈಡ್ ದ ಪ್ರೊನೌನ್ಸಿಯೇಷನ್ ಇಸ್ ದ ಸೈಮ್ ಬಟ್ ಡಿಫರೆಂಟ್ ಇನ್ ಮೀನಿಂಗ್ ಅಂಡ್ ಸ್ಪೆಲಿಂಗ್. ಓಕೆ, ದೀಸ್ ಆರ್ ಕಾಲ್ಡ್ ಒಮೋಫೋನ್ಸ್. You know, you are, all of you knew about that, homophones. Now, farsighted and objective leadership of the National, Indian National Congress, that it requested that Ambedkar, ಮುಂದೆ ಒಂದು ದೂರದೃಷ್ಟಿಕೊಂಡು ಮುಂದೆ ಒಬ್ಬ ಒಳ್ಳೆಯ ಆಬ್ಜೆಕ್ಟಿವ್ ಒಂದು ಉದ್ದೇಶಪೂರ್ವಕವಾದಂತಹ ಒಂದು ನಾಯಕ ನಮ್ಮ ಕಾಂಗ್ರೆಸ್ ಸಿಗ್ತಾರೆ ಅನ್ನೋ ಒಂದು ದೂರದೃಷ್ಟಿಕೊಂಡು ಅವರಿಗೆ ರಿಕ್ವೆಸ್ಟೆಡ್ ಮಾಡ್ತಾರೆ, ಕೇಳ್ಕೊಡ್ತಾರೆ ಡಾಕ್ಟರ್ ಅಂಬೇಡ್ಕರ್ to serve on the drafting committee of the Constituent Assembly. Drafting committee. ಈ ಸಂವಿಧಾನ ರಚನಾ ಸಮಿತಿಯ ಒಂದು ಡ್ರಾಫ್ಟಿಂಗ್ ಕಮಿಟಿ. ಡ್ರಾಫ್ಟ್ ಮೀನ್ಸ್ ಬರವಣಿಗೆ, ಬರೆಯೋದು ಡ್ರಾಫ್ಟ್ ಅಂದ್ರೆ ಬರೀತಾ ಸಂವಿಧಾನ ಅಂದ್ರೆ ಆ ಕಮಿಟಿಗೆ ನೀವು ಸರ್ವ ಸೇವೆಯನ್ನು ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೀವಿ. ಅಂಡ್ ಮೇಡ್ ಇಮ್ ಇಟ್ಸ್ ಚೇರ್ಮನ್. ಈ ವಾಸ್ ಅಪಾಯಿಂಟೆಡ್ ಆಸ್ ಚೇರ್ಮನ್ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಯಂಟ್ ಅಸೆಂಬ್ಲಿ ಆರ್ ಡ್ರಾಫ್ಟಿಂಗ್ ಕಮಿಟಿ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ಭಾರತ ಸಂವಿಧಾನ ರಚನಾ ಸಮಿತಿಯ ಡ್ರಾಫ್ಟಿಂಗ್ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಇವರನ್ನ ಚೇರ್ಮನ್ ಆಗಿ ಆಯ್ಕೆ ಮಾಡ್ತಾರೆ. ಯಾಕೆ? ಹಿ ವಾಸ್ ವೆರಿ ನಾಲೆಜಬಲ್ ಪರ್ಸನ್. ಹಿ ನ್ಯೂ ಎವ್ರಿ ಲಾಸ್, ಎವ್ರಿ ಲೀಗಲ್ ಇಶ್ಯೂಸ್ ಫ್ರಮ್ ಆಲ್ ಓವರ್ ದಿ ವರ್ಲ್ಡ್. ಹಿ ಲರ್ನ್ ಸೋ ಮೆನಿ ಕಂಟ್ರೀಸ್ ಕಾನ್ಸ್ಟಿಟ್ಯೂಷನ್ಸ್ ಅಂಡ್ ಆಲ್ಸೋ ಲೀಗಲ್ ಆಸ್ಪೆಕ್ಟ್ಸ್ ಇನ್ ಹಿಸ್ ಲೈಫ್ ಇನ್ ಹಿಸ್ ಸ್ಟಡಿ. ಅವರು ಈ ಓದಿನ ಓದಬೇಕಾದ್ರೆ ಅನೇಕ ಪ್ರಪಂಚದ ಅನೇಕ ರಾಷ್ಟ್ರಗಳ ಸಂವಿಧಾನವನ್ನು ಓದಿದ್ದಾರೆ, ಅನೇಕ ರಾಷ್ಟ್ರಗಳ ಕಾನೂನುಗಳನ್ನ ಬಗ್ಗೆ ಓದಿ ತಿಳ್ಕೊಂಡಿದ್ರು. ಅವರು ಇಡೀ ಪ್ರಪಂಚದಲ್ಲಿ ಯಾವ್ಯಾವ ದೇಶದ ಎಂತೆಂಥ ಕಾನೂನು ಇದೆ ಅನ್ನೋದನ್ನ ಅಗಾಧವಾಗಿ ಓದಿ ತಿಳ್ಕೊಂಡಿದ್ರು. ಅಷ್ಟು ನಾಲೆಡ್ಜ್ ಅವರಿಗಿತ್ತು. ಹಾಗಾಗಿ ಆ ನಾಲೆಡ್ಜ್ ಇವ್ರನ್ನ ಆ ಕಮಿಟಿಯ ಒಂದು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಕಾರಣ ಆಯಿತು. ಓಕೆ, ದಿಸ್ ಈಸ್ ಒನ್ ಆಫ್ ದ ಹಿ ವಾಸ್ ಅಪಾಯಿಂಟೆಡ್ ಆಸ್ ಎ ಚೇರ್ಮನ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿ. ಕಾನ್ಸ್ಟಿಟ್ಯೂಷನ್ ಯಾವುದಾದ್ರು ಅಧ್ಯಕ್ಷ. ಓಕೆ, ಆಸ್ ಚೇರ್ಮನ್ ಆಫ್ ದ ಡ್ರಾಫ್ಟಿಂಗ್ ಕಮಿಟಿ ಡಾಕ್ಟರ್ ಅಂಬೇಡ್ಕರ್ ಆಂಟಿಸಿಪೇಟೆಡ್ ಎವರಿ ಕನ್ಸೀವಬಲ್ ರಿಕ್ವೈರ್ಮೆಂಟ್ ಆಫ್ ದ ನ್ಯೂ ಕ್ವಾಲಿಟಿ. ನೋಡಿ, ಯಾವಾಗ ಇವರು ಆ ಒಂದು ಅಪಾಯಿಂಟ್ ಆಗಿ ಚೇರ್ಮನ್ ಆಗಿ ಅಪಾಯಿಂಟ್ ಆದ್ರೋ ಡಾಕ್ಟರ್ ಅಂಬೇಡ್ಕರ್ ಆಂಟಿಸಿಪೇಟೆಡ್ ಎಕ್ಸ್ಪೆಕ್ಟ್ anticipated means expect nirikshisudu expected accepted every conceivable requirement. Conceivable means thinking kalpane avara kalpane enittala avara aalochane ittala avara manasthalli yena aalochane ittala aduk bekaagida requirement of the new polity. It is a new politics start aagu hosa ondu rajakeeya vasu start aagide. Before the constitution or before the freedom or before the independence, India ruled by the British government under British rules. ಬ್ರಿಟಿಷರ ಕಾನೂನುಗಳು ಏನಿದ್ವೋ ಅವುಗಳ ಅಡಿಯಲ್ಲಿ ನಾವು ರಾಜಕೀಯವನ್ನು ಮತ್ತು ಆಡಳಿತ ನಡೀತಾ ಇತ್ತು. ಬಟ್ ಆಫ್ಟರ್ ದ ಇಂಡಿಪೆಂಡೆನ್ಸ್ ದ ಸಿಸ್ಟಮ್ ಆಫ್ ಪೊಲಿಟಿಕಲ್ ಸಿಸ್ಟಮ್ ವಿಲ್ ಬಿ ಫುಲ್ಲಿ ಚೇಂಜ್. ರಾಜಕೀಯ ವ್ಯವಸ್ಥೆನೇ ಚೇಂಜ್ ಆಗ್ತಾ ಹೋದ್ರು. ಏನು ಇಟ್ಸ್ ಎ
ಅಲ್ಲೇನಾಯ್ತು ಸಾವರೆಂಟಿ ಅಂದ್ರೆ ಸರ್ವಾಧಿಕಾರ ಇತ್ತು ಅಲ್ಲಿ. ಪರಮಾಧಿಕಾರ ಯಾರ ಕೈಯಲ್ಲಿತ್ತು ಅಂದ್ರೆ ರಾಜನ ಕೈಯಲ್ಲಿತ್ತು. ಓಕೆನಾ, ಡಿಕ್ಟೇಟರ್ಶಿಪ್ ಇತ್ತು, ಸರ್ವಾಧಿಕಾರ. ಅವರ ಒಂದು ಆಡಳಿತ ಸಿಸ್ಟಮೇ ಬೇರೆ. ನಮ್ಮ ದೇಶದ ಒಂದು ಆಡಳಿತ ರಾಜಕೀಯ ವ್ಯವಸ್ಥೆ ಅಥವಾ ರಾಜಕೀಯ ಸಿಸ್ಟಮೇ ಬೇರೆ. ಈ ಹೊಸ ಒಂದು ವ್ಯವಸ್ಥೆಯನ್ನು ಇವರು ಕಟ್ಟಬೇಕಾಗಿತ್ತು. ನ್ಯೂ ಪೊಲಿಟಿಕಲ್ ಸಿಸ್ಟಮ್ ಎಸ್ಟಾಬ್ಲಿಷ್ಡ್ ಬೈ ದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ಆಲೋಚನೆಗಳೆಲ್ಲ ಬಂದು ರಿಕ್ವೈರ್ಮೆಂಟ್ ಆಫ್ ದ ನ್ಯೂ ಪೊಲಿಟಿ ಡ್ರಾಯಿಂಗ್ ಫ್ರಮ್ ದ ಎಕ್ಸಾಂಪಲ್ಸ್ ಅಂಡ್ ಎಕ್ಸ್ಪೀರಿಯನ್ಸ್ ಆಫ್ ಅದರ್ ನೇಷನ್ಸ್. ನೋಡಿ, ಡ್ರಾಯಿಂಗ್ ಫ್ರಮ್ ದ ಎಕ್ಸಾಂಪಲ್ಸ್. ವೆನ್ ಈ ಸ್ಟಾರ್ಟೆಡ್ ದ ವರ್ಕಿಂಗ್ ಆಸ್ ಎ ಚೇರ್ಮನ್ ಆಫ್ ದ ಡ್ರಾಫ್ಟಿಂಗ್ ಕಮಿಟಿ, ಈ ಗಿವ್ ಆರ್ ಈ ಟೇಕ್ ಸಮ್ ಎಕ್ಸಾಂಪಲ್ಸ್ ಫ್ರಮ್ ಅದರ್ ಕಂಟ್ರೀಸ್, ಫ್ರಮ್ ಅದರ್ ಕಾನ್ಸ್ಟಿಟ್ಯೂಷನ್ಸ್, ಬೇರೆ ದೇಶಗಳ ಸಂವಿಧಾನಗಳಿಂದ ಅನೇಕ ಉದಾಹರಣೆಗಳನ್ನು ತಗೊಂಡ್ರು. ಅಂಡ್ ಎಕ್ಸ್ಪೀರಿಯನ್ಸ್, ಆ ದೇಶಗಳಲ್ಲಿ ಆ ಒಂದು ಕಾನೂನನ್ನು ಜಾರಿಗೆ ತಂದ್ರದ್ದು ಏನು ಅನುಭವ ಆಗಿದೆ, ಏನು ಎಫೆಕ್ಟ್ ಆಗಿದೆ, ಆ ಎಕ್ಸ್ಪೀರಿಯನ್ಸ್ ಕೂಡ ನೋಡಿದರು. ಎಕ್ಸ್ಪೀರಿಯನ್ಸ್ ಆಫ್ ಅದರ್ ನೇಷನ್ಸ್ ಆ್ಯಂಡ್ ದ ಡಿಸ್ಟಿಂಕ್ಟಿವ್ ನೀಡ್ಸ್ ಆಫ್ ಅವರ್ ಓನ್ ಸೊಸೈಟಿ. ಆ ಒಂದು ಆ ದೇಶದಲ್ಲಿರ್ತಕ್ಕಂಥ ಕಾನೂನುಗಳು ನಮ್ಮ ದೇಶದ ಸಿಚುವೇಶನ್ಗೆ ಇಟ್ ಈಸ್ ಎ ಅಡ್ಜಸ್ಟಬಲ್, ಹೊಂದಾಣಿಕೆ ಆಗುತ್ತಾ ನಮ್ಮ ದೇಶಕ್ಕೆ, ಅದು ಶೂಟಬಲ್ ಆಗುತ್ತಾ, ಇಟ್ ಶೂಟಬಲ್ ಫಾರ್ ಅವರ್ ಕಂಟ್ರಿ. ಸಮ್ ಲೀಗಲ್ ಆರ್ ಸಮ್ ಲಾಸ್ ಸಮ್ ರೂಲ್ಸ್ ಆರ್ ದೇರ್ ಇನ್ ಅದರ್ ಕಂಟ್ರೀಸ್, ಬಟ್ ದೋಸ್ ರೂಲ್ಸ್ ಆರ್ ನಾಟ್ ಶೂಟಬಲ್ ಫಾರ್ ಅವರ್ ಕಂಟ್ರಿ. ಬೇರೆ ದೇಶದಲ್ಲಿರುವಂತಹ ಕಾನೂನುಗಳು ನಮ್ಮ ದೇಶಕ್ಕೆ ನಾಟ್ ಶೂಟಬಲ್, ತುಂಬಾ ಉಪಯೋಗ ಆಗಲ್ಲ ಕೆಲವು ದೇಶಗಳು. ಹಾಗಾಗಿ ಅವುಗಳನ್ನ ಯಾವುದು ಶೂಟಬಲ್ ಆಗುತ್ತೋ ಅವುಗಳನ್ನು ಮಾತ್ರ ತಗೊಂಡು. ಓಕೆನಾ, ಇಟ್ಸ್ ವೆರಿ ಡಿಫಿಕಲ್ಟ್ ವರ್ಕ್ ಟಾಸ್ಕ್. ಡಿಸ್ಟಿಂಕ್ಟಿವ್ ನೀಡ್ಸ್ ಆಫ್ ಅವರ್ ಓನ್ ಸೊಸೈಟಿ, ನಮ್ಮ ಸಮಾಜಕ್ಕೆ ಹೊಂದಿಕೆ ಆಗುವಂತಹದ್ದು ಬೇಕಾಯ್ತು. ಆಸ್ ಈ ರೈಸ್ಡ್ ಬ್ರಿಕ್ ಬೈ ಬ್ರಿಕ್ ದ ಮ್ಯಾನೇಜ್ಮೆಂಟ್ ಮ್ಯಾಗ್ನಿಫಿಷಿಯಂಟ್ ಎಡಿಫೈಸ್ ವಿಚ್ ನಾವು ಸ್ಟ್ಯಾಂಡ್ಸ್ ಆಸ್ ದಿ ಫಂಡಮೆಂಟಲ್ ರೈಟ್ಸ್ ಇನ್ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ. ನೋಡಿ, ಬ್ರಿಕ್ಸ್ ಬೈ ಬ್ರಿಕ್ಸ್, ಒಂದು ಒಂದ್ರ ಮೇಲೆ ಒಂದು, ಎಟ್ಗೆ ಹೆಂಗ್ ಕಟ್ತಾರ ಬೇಸ್ಮೆಂಟ್ ಹೆಂಗ್ ಇಟ್ಟದಂಗೆ. ನೋಡಿ, ಬ್ರಿಕ್ ಬೈ ಬ್ರಿಕ್, ಒಂದಾದ್ಮೇಲೆ ಒಂದು, ಹೆಂಗೆ ನಾವು ಮನೆ ಕಟ್ಟಬೇಕಾದ್ರೆ ಹೆಂಗೆ ಇಟ್ಟಿಗೆನ ಜೋಡಿಸ್ತಾ ಕಟ್ತಾ ಹೋಗ್ಕೋಲ್ಲ, ಹಾಗೆ ಮನೆ ಕಟ್ಟಬೇಕಾದ್ರೆ ಇಟ್ಟಿಗೆನ ಹೇಗೆ ಜೋಡಿಸ್ತಾ ಒಂದು ಒಂದು ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರ್ತಾರ. ಆ ರೀತಿ ಇವರು ಬ್ರಿಕ್ ಬೈ ಬ್ರಿಕ್ ಒಂದೊಂದೇ ಒಂದೊಂದೇ ಐಟಮ್ಸ್ ಅನ್ನು ಒಂದೊಂದೇ ಒಂದೊಂದು ವಿಷಯಗಳನ್ನ ನಮ್ಮ ಸಂವಿಧಾನದಲ್ಲಿ ಅವರು ಜೋಡಿಸ್ತಾ ಒಂದು ಅತ್ಯುತ್ತಮವಾದ ಸಂವಿಧಾನ ರಚನೆ ಮಾಡಿದ್ರು. ಒಂದು ಮನೆ ಕಟ್ಟಬೇಕಾದ್ರೆ ತುಂಬ ನೀಟಾಗಿ ಇಟ್ಟಿಗೆನ ಜೋಡಿಸಿ ಸೊಟ್ಟ ಪಟ್ಟ ಜೋಡಿಸಿದ್ರೆ ಬಿದ್ದು ಹೋಗುತ್ತೆ, ಹಾಗೆ ಸಿಸ್ಟಮೆಟಿಕ್ ಆಗಿ ಜೋಡಿಸಬೇಕು. ಅವ್ರನ್ನ ಜೋಡಿಸಿದ್ರೆ ಮಾತ್ರ ಮನೆ ಇರುತ್ತೆ. ಹಾಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಕೂಡ ಅವರು ಸಿಸ್ಟಮೆಟಿಕ್ ಆಗಿ ಜೋಡಿಸ್ತಾ ಬಂದು ಒಂದೊಂದು ಅಂಶಗಳನ್ನ ಸೇರಿಸಿ ಈ ರೈಸ್ಡ್ ಅವ್ರನ್ನ ಎತ್ತುತ್ತಾ ಬಂದರು. ಬ್ರಿಕ್ ಬೈ ಬ್ರಿಕ್ ರೈಸ್ಡ್ ಅಂದ್ರೆ ಅವರು ಬೆಳೆಸ್ತಾ ಎತ್ತ ಮೇಲೆ ಸೇರಿಸ್ತಾ ಹೋದ್ರು. ಬ್ರಿಕ್ ಬೈ ದ ಮ್ಯಾಗ್ನಿಫಿಷಿಯಂಟ್ ಎಡಿಫೈಸ್, ಒಂದು ಅತ್ಯುತ್ತಮವಾದ ಒಂದು ದಾಖಲೆ ಆಯ್ತು. ನೋಟಬಲ್ ಎಡಿಫೈಸ್ ವಿಚ್ ನಾವು ಸ್ಟ್ಯಾಂಡ್ಸ್ ಆಸ್ ದ ಫಂಡಮೆಂಟಲ್ ರೈಟ್ಸ್ ಇನ್ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ. ಅವುಗಳೇ ಇವತ್ತು ನಮ್ಮ ಸಂವಿಧಾನ ಇರತಕ್ಕಂತಹ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು. ಇವುಗಳೇ ನಮ್ಮ ಸ್ವಾತಂತ್ರ್ಯ, ನಮ್ಮ ಸಮಾನತೆ, ನಮ್ಮ ಸ್ಥಿತಿಗತಿಯನ್ನು, ರಾಜಕೀಯ ಆರ್ಥಿಕ ಎಲ್ಲ ಸ್ಥಿತಿಗತಿಯನ್ನು ಕಾಪಾಡೋದ್ರದೇ ಫಂಡಮೆಂಟಲ್ ರೈಟ್ಸ್. ತುಂಬ ಅದ್ಭುತವಾದಂತಹ ಕೊಡುಗೆ ಯಾರ್ದು, ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನಕ್ಕೆ, ನಮ್ಮ ರಾಷ್ಟ್ರಕ್ಕೆ, ಶೋಷಣೆಗೆ ಒಳಗಾದಂತಹ ಜನರಿಗೆ ಮೂಲಭೂತ ಹಕ್ಕುಗಳ ಬಗ್ಗೆ ಕೊಟ್ಟರು. ದೇರ್ ವರ್ ಆಫ್ ಕೋರ್ಸ್ ಅದರ್ ಲ್ಯೂಮಿನರೀಸ್, ಅದರ್ ಬ್ರಿಲಿಯಂಟ್ಸ್, ಇಂಟೆಲಿಜೆಂಟ್ಸ್. ಲ್ಯೂಮಿನರೀಸ್ ಮೀನ್ಸ್ ಪ್ರತಿಭಾಶಾಲಿಗಳು, ಇನ್ನೂ ಬುದ್ಧಿವಂತರು, ಚಾಣಾಕ್ಷರಿದ್ದರು. ಯಾರ್ಯಾರು ಅದರ್ ಲ್ಯೂಮಿನರೀಸ್ ಆನ್ ದ ಕಮಿಟಿ, ಆ ಕಮಿಟಿಯಲ್ಲೂ ಕೂಡ ಬೇರೆ ಇನ್ನೂ ಬೇರೆ ಬೇರೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಇನ್ನೂ ಇಂತಹ ಅಂಬೇಡ್ಕರ್ ಅಂತಹ ಪ್ರತಿಭಾವಂತರೇ ಕೆಲವರು ಇದ್ರು. ಹೂ ಆರ್ ದೇ, ಯಾರ್ಯಾರವರು ಆನ್ ದ ಕಮಿಟಿ? ಲೈಕ್ ಆಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಹಿ ವಾಸ್ ಆಲ್ಸೋ ವೆಲ್ ನೋನ್ ಪರ್ಸನ್, ವೆಲ್ ನಾಲೆಡ್ಜಬಲ್ ಪರ್ಸನ್. ಆಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಕೆ ಎಂ ಮುನ್ಷಿ ಆ್ಯಂಡ್ ಎನ್ ಗೋಪಾಲ್ ಸ್ವಾಮಿ ಅಯ್ಯಂಗಾರ್, ಹೂ ಆಲ್ಸೋ ಮೇಡ್ ವಿಟಲ್ ಕಾಂಟ್ರಿಬ್ಯೂಷನ್ಸ್ ಟು ದ ಪ್ರೋಸೆಸ್ ಆಫ್ ಕಾನ್ಸ್ಟಿಟ್ಯೂಷನ್ ಮೇಕಿಂಗ್. ದೇ ವರ್ ಆಲ್ಸೋ ಗಿವಿಂಗ್ ಎ ವಂಡರ್ಫುಲ್, ವೆರಿ ಇಂಪಾರ್ಟೆಂಟ್, ಮೋಸ್ಟ್ ವ್ಯಾಲ್ಯೂಯಬಲ್ ಕಾನ್ಸ್ಟಿಟ್ಯೂಷನ್ ಟು ಅವರ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ನಮ್ಮ ದೇಶದ ಸಂವಿಧಾನ ರಚನೆಯ ಆಗೋದಕ್ಕೆ ಇವರು ಕೂಡ ತಮ್ಮದೇ ಆದಂತಹ ತಮ್ಮ ಜ್ಞಾನವನ್ನು ಧಾರೆ, ವಿಟಲ್ ವೆರಿ ಇಂಪಾರ್ಟೆಂಟ್, ಅಗತ್ಯವಾದ ನೀಡೆಡ್ ಮೇಡ್ ವಿಟಲ್ ಕಾಂಟ್ರಿಬ್ಯೂಷನ್ಸ್, ಅಗತ್ಯವಾದ ಕೊಡುಗೆಗಳನ್ನು ಕೊಟ್ಟರು ಟು ದ ಪ್ರೋಸೆಸ್. ಇಟ್ಸ್ ಎ ವರ್ಕ್ ಪ್ರೋಸೆಸ್ ಅಂದರೆ ಆ ಕಾರ್ಯದಲ್ಲಿ
ಆ ಕಾನ್ಸ್ಟಿಟ್ಯೂಷನ್ ಮೇಕಿಂಗ್ ಸಂವಿಧಾನ ರಚನೆಯಲ್ಲಿ ಇವರು ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟರು. ಹೂ ಆರ್ ದ ಮೆಂಬರ್ಸ್? ಆಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಕೆ ಎಂ ಮುನ್ಷಿ ಆ್ಯಂಡ್ ಎನ್ ಗೋಪಾಲಸ್ವಾಮಿ. ಲುಕ್ ಅಟ್ ದ ಪಿಕ್ಚರ್ಸ್, ಲುಕ್ ಅಟ್ ದ ಫೋಟೋಸ್, ಫೋಟೋಸ್ ಅಟ್ ದ ಎಂಡ್ ಆಫ್ ದಿಸ್ ಲೆಸನ್. ಓಕೆ ಚಿಲ್ಡ್ರನ್, ಕಮಿಟಿ ಅಯ್ಯಂಗಾರ್ ಮೇಕಿಂಗ್. ಬಟ್ ಇಫ್ ದರ್ ಈಸ್ ಒನ್ ಪರ್ಸನ್ ಹೂ ವಿಲ್ ಬಿ ರಿಮೆಂಬರ್ಡ್ ಆಸ್ ದ ಪೈಲಟ್ ಆಫ್ ದ ವೇರಿಯಸ್ ಪ್ರಾವಿಸನ್ಸ್ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ಬಟ್ ಆದರೆ ಇಫ್ ದರ್ ಈಸ್ ಒನ್ ಪರ್ಸನ್, ಒಬ್ಬರೇ ಒಬ್ಬ ವ್ಯಕ್ತಿ ಅಂತ ಏನಪ್ಪ ಅಂದರೆ ಅವ್ರು ಯಾರಪ್ಪ ಅಂದರೆ ಯಾರವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಹೂ ವಿಲ್ ಬಿ ರಿಮೆಂಬರ್ಡ್, ಇವತ್ತಿಗೂ ನಾವು ನೆನ್ಪಿಟ್ಟುಕೊಳ್ಳುವಂತಹ ವ್ಯಕ್ತಿ, ರಿಮೆಂಬರ್ಡ್ ಆಸ್ ದ ಪೈಲಟ್. ಪೈಲಟ್ ಮೀನ್ಸ್ ಚಾಲಕ, ಮುಂದೆ ವಿಮಾನ ಓಡಿಸೋದು, ವಿಮಾನದ ಕುಳಗಳು ಅಂದರೆ ಅದರಲ್ಲಿ ಇದ್ದಾರೆ ಜೊತೆಗೆ. ಇವನು ಒಬ್ಬ ಪೈಲಟ್ ಅಂದರೆ ಒಬ್ಬ ಮುಂದೆ ಲೀಡರ್ ಆಫ್ ದ ವೇರಿಯಸ್ ಪ್ರಾವಿಸನ್ಸ್ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಸ್. ಬೇರೆ ಬೇರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ವೆರಿ ವಾಸ್ಟ್ ಕಾನ್ಸ್ಟಿಟ್ಯೂಷನ್, ಇಂದ ವಾಸ್ಟ್ ಕಾನ್ಸ್ಟಿಟ್ಯೂಷನ್ ಇಂದ ವರ್ಲ್ಡ್, ಇಡೀ ಜಗತ್ತಲ್ಲೇ ದೊಡ್ಡದಾಗಿರುವಂತಹ ಬೃಹತ್ ಸಂವಿಧಾನ ನಮ್ಮದು. ಹಾಗಾಗಿ ಅದರಲ್ಲಿ ಬೇರೆ ಬೇರೆ ವಿಭಾಗಗಳು ಬರ್ತವೆ, ಫಂಡಮೆಂಟಲ್ ರೈಟ್ಸ್ ಸಹ ಇನ್ನೂ ಅನೇಕ ವಿಭಾಗಗಳಿವೆ ನಿಮಗೆ ಗೊತ್ತಿದೆ. ಪ್ರಾವಿಸನ್ಸ್ ಆಫ್ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಇಟ್ ವಿಲ್ ಶೂರ್ಲಿ ಬಿ ಡಾಕ್ಟರ್ ಅಂಬೇಡ್ಕರ್. ಅವ್ರಿಗೆ ಯಾರು ಅಲ್ಲ ಅಂಬೇಡ್ಕರ್, ಅವರೆಲ್ಲರಿಗಿಂತ ಇವರು ಲೀಡರ್ ಆಗಿ ಇದ್ದಂಥವ್ರು ಡಾಕ್ಟರ್ ಅಂಬೇಡ್ಕರ್. ಇಟ್ ಡಿವಾಲ್ವ್ಡ್ ಆನ್ ಡಾಕ್ಟರ್ ಅಂಬೇಡ್ಕರ್ ಟು ಎಕ್ಸ್ಪ್ಲೈನ್ ಟು ದ ಅಸೆಂಬ್ಲಿ ವಿತ್ ಎ ಕಾಂಬಿನೇಷನ್ ಆಫ್ ಟ್ಯಾಕ್ಟ್ ಅಂಡ್ ಫ್ರ್ಯಾಂಕ್ನೆಸ್. ನೋಡಿ, ನಾವು ಸಂವಿಧಾನ ಜಾರಿಗೆ ಬರಬೇಕಾದ್ರೆ ಸುಮ್ಮನೆ ಹಂಗೆ ಬಂದ ತಕ್ಷಣ ಬರಲಿಲ್ಲ, ಅದು ದೇ ಗಿವ್ ಸಮ್ ಎಕ್ಸಾಂಪಲ್ಸ್, ದೇ ಕೆನ್ ಹೂ ಆಸ್ಕ್ಡ್ ಸಮ್ ಡೌಟ್ಸ್, ದೇ ಗಿವ್ ಎ ಸ್ಯಾಟಿಸ್ಫ್ಯಾಕ್ಷನ್ ಸಜೆಷನ್ಸ್ ಆರ್ ಆನ್ಸರ್ ಗಿವಿಂಗ್ ಬೈ ದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ಚರ್ಚೆ ನಡೆಯುತ್ತೆ, ಸಂವಿಧಾನ ಸುಮ್ಮನೆ ಹಂಗೆ ಬರಲ್ಲ, ಈ ಮೊದಲ ಸಲ ಬರಲ್ಲ, ಅದು 2 years 11 months ಟೇಕ್ಸ್ ಟು ದ ಮೇಕಿಂಗ್ ಅವರ್ ಮೇಕಿಂಗ್ ಅವರ್ ಕಾನ್ಸ್ಟಿಟ್ಯೂಷನ್. ನಮ್ಮ ಸಂವಿಧಾನ ರಚನೆ ಮಾಡೋಕ್ಕೆ 2 ವರ್ಷ 11 ತಿಂಗಳುಗಟ್ಟಲೆ ಕೆಲಸವನ್ನು ಮಾಡಿಬಿಟ್ಟು ಆ ಕೊನೆಗೆ ಅನೇಕ ಚರ್ಚೆಗಳಾಗ್ತವೆ. ಸೋ ಮೆನಿ ಡಿಬೇಟ್ಸ್, ಸೋ ಮೆನಿ ಮೀಟಿಂಗ್ಸ್ ಫಾರ್ ಕಂಡಕ್ಟ್ ಬೈ ದಿ ಡ್ರಾಫ್ಟಿಂಗ್ ಕಮಿಟಿ ಆಫ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ. ಅನೇಕ ಚರ್ಚೆಗಳಿದೆ, ಅಲ್ಲೆಲ್ಲ ಅವರು ಬೇರೆ ಬೇರೆ ಮೆಂಬರ್ಸ್ ಎಲ್ಲ ಕೇಳಿದ್ದಕ್ಕೆ ಉತ್ತರವನ್ನು ಕೊಡ್ತಾರೆ, ಆನ್ಸರ್ ಮಾಡ್ತಾರೆ ಡಾಕ್ಟರ್ ಅಂಬೇಡ್ಕರ್. ಯಾವುದರಿಂದ? ಕಾಂಬಿನೇಷನ್ ಆಫ್ ಟ್ಯಾಕ್ಟ್, ಸ್ಕಿಲ್ ಅಂಡ್ ಫ್ರ್ಯಾಂಕ್ನೆಸ್. ಧೈರ್ಯವಾಗಿ ನೋಡಿ, ಅವರಲ್ಲಿರ್ತಕ್ಕಂಥ ಸ್ಕಿಲ್ ಮತ್ತು ಫ್ರ್ಯಾಂಕ್ ಆಗಿ ಹೇಳ್ತಾರೆ, ಧೈರ್ಯವಾಗಿ ಹೇಳಿದ್ರಿಂದ ಅವೆಲ್ಲವುಗಳ ಡೌಟ್ಸನ್ನು ಅಥವಾ ಏನೇನು ಡೌಟ್ ಸಮಸ್ಯೆ ಇದ್ದ ಅವೆಲ್ಲವಕ್ಕೂ ಉತ್ತರವನ್ನು ಕೊಟ್ಟು ಆಫ್ ದ ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್. ಆ ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ಚರ್ಚೆ ಮಾಡ್ತಾರೆ, ಚರ್ಚೆ ಮಾಡಿ ನಮ್ಮ ಸಂವಿಧಾನದಲ್ಲಿ ಏನು ಸೇರಿಸಬೇಕು, ಏನು ಸೇರಿಸಬಾರ್ದು, ಹೇಗಿರಬೇಕು ನಮ್ಮ ಸಂವಿಧಾನ, ಚರ್ಚೆ ಮಾಡಬೇಕಾದ್ರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು, ಸಮರ್ಪಕವಾದ ಉತ್ತರವನ್ನು ತಮ್ಮದೇ ಆದಂಥ ಸ್ಕಿಲ್ ಇತ್ತು, ಯಾಕೆಂದರೆ ನಾಲೆಡ್ಜ್ ಇತ್ತು, ಹಾಗಾಗಿ ಅದನ್ನು ಕೊಟ್ಟರು. ಫ್ರ್ಯಾಂಕ್ನೆಸ್ ಆ್ಯಂಡ್ ಅಟ್ ಮೋಸ್ಟ್ ಪೇಷನ್ಸ್. ನೋಡಿ, ಸ್ಕಿಲ್ಲು ಮತ್ತು ಫ್ರ್ಯಾಂಕ್ನೆಸ್ ಆ್ಯಂಡ್ ಪೇಷನ್ಸ್, ಅಷ್ಟೇ ತಾಳ್ಮೆಯಿಂದ ಉತ್ತರವನ್ನು ಕೊಟ್ಟರು. ಇವೆಲ್ಲವನ್ನು ಕೊಟ್ಟರಿಂದ ಅವರು ಅತ್ಯುತ್ತಮ ಸಂವಿಧಾನ ರಚನೆ ಆಯಿತು. The meaning and scope of the different provisions of the draft committee, he had the rare gift of unraveling the most complicated legal concepts in a language which the layman understood. Nodi, intaha ondu, in the meaning and scope of the different provisions of the draft constitution, adra artha adu vyapti, ಡ್ರಾಫ್ಟ್ ಕಮಿಟಿ ಏನಿದ್ದಲ್ಲ ಅದರ ವ್ಯಾಪ್ತಿ ಮತ್ತು ಅದರ ಒಂದು ಅಬ್ಜೆಕ್ಟಿವ್ಸ್ ಏನಿದ್ದಲ್ಲ ಅವುಗಳಲ್ಲಿ ಆ ಡಿಫ್ರೆಂಟ್ ಬೇರೆ ಬೇರೆ ಇರ್ತಕ್ಕಂಥದ್ರ ಬಗ್ಗೆ ಸಾಕಷ್ಟು ಕಾರ್ಯವನ್ನು ಮಾಡ್ತಾರೆ. ಈ ಹ್ಯಾಡ್ ದ ರೇರ್ ಗಿಫ್ಟ್ ಆಫ್ ಅನ್ರೇವ್ಲಿಂಗ್ ದ ಮೋಸ್ಟ್ ಕಾಂಪ್ಲಿಕೇಟೆಡ್ ಲೀಗಲ್ ಕಾನ್ಸೆಪ್ಟ್ಸ್ ಇನ್ ಎ ಲ್ಯಾಂಗ್ವೇಜ್ ವಿಚ್ ದ ಲೇಮನ್ ಅಂಡರ್ಸ್ಟ್ಯಾಂಡ್. ನೋಡಿ, ದ ರೇರ್ ಗಿಫ್ಟ್ ಆಫ್ ಅನ್ರೇವ್ಲಿಂಗ್ ನೋಡಿ ಕೆಳಗಡೆ ಕೊಟ್ಟಿದ್ದಾರೆ. ಅನ್ರೇವ್ಲಿಂಗ್ ಅಂದರೆ ಆ ತೊಡಕು, ಯಾವುದೇ ತೊಡಕನ್ನು ಬಿಡಿಸ್ತಕ್ಕಂತಹ ಬಿಡಿಸಿದ್ರು ಗಿಫ್ಟ್ ಅವರು ತುಂಬ ಅಪರೂಪದ ಒಂದು ಕೊಡುಗೆಯಾಗಿದ್ದರು. ದ ಮೋಸ್ಟ್ ಕಾಂಪ್ಲಿಕೇಟೆಡ್ ಲೀಗಲ್ ತೊಡಕು ಬಿಡಿಸೋದು, ಕಾಂಪ್ಲಿಕೇಟ್ ಕೆಲವೊಂದು ಲೀಗಲ್ ಕಾಂಪ್ಲಿಕೇಶನ್ ಬರುತ್ತೆ, ಕಾನೂನಾತ್ಮಕವಾದ ತೊಡಕುಗಳನ್ನು ಅವರು ಬಿಡಿಸಿದ್ರು. ಕಾನ್ಸೆಪ್ಟ್ಸ್ ಇನ್ ಎ ಲ್ಯಾಂಗ್ವೇಜ್ ವಿಚ್ ದ ಲೇಮ್ಯಾನ್ ಅಂಡರ್ಸ್ಟುಡ್, ಸಾಮಾನ್ಯ ವ್ಯಕ್ತಿಗಳು ಕೂಡ ಅರ್ಥ ಮಾಡುವುದಕ್ಕೆ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಅವುಗಳನ್ನು ಬರಿತಾ ಹೋದರು, ಹೇಳ್ತಾ ಹೋದರು. ಡಾಕ್ಟರ್ ಅಂಬೇಡ್ಕರ್ ಏಡೆಡ್ ಬೈ ದಿ ಇಂಡಿಫಿಟಿಗೇಬಲ್, ಇಂಡಿಫಿಟಿಗೇಬಲ್ ಇಂಡಿಫಿಟ್ ಡಿಫಿಟ್ ಇಂಡಿಫಿಟಿಗೇಬಲ್ ಅಂತಂದರೆ
ಸೋಲಿಲ್ಲದ ಅಂದರೆ ಒಪ್ಕೊಳ್ಳಲ್ಲ, ಬಿಟ್ಕೊಡಲ್ಲ ಸುಲಭವಾಗಿ. ಡಿಫೀಟ್ ಅಂದರೆ ಸೋಲು, ಇಂಡಿಫೀಟ್ ಅಂದರೆ ಸೋಲಂಗಿಲ್ಲ, ಒಪ್ಪು ಬಿಡಂಗಿಲ್ಲ ಪದ. ಇಂಥದ್ದು ಅಟವಾದಿ ಅಂತಲ್ಲ ಹಾಗೆ, ಇಂಡಿಫಿಟೇಬಲ್, ಬಿಟ್ಕೊಡಲ್ಲ. ನಾಟ್ ಗಿವಿಂಗ್ ಅಪ್. ಕಾನ್ಸ್ಟಿಟ್ಯೂಷನಲ್ ಅಡ್ವೈಸರ್ ಬಿ ಎನ್ ರಾವ್ ಫಾರ್ ಫಾರ್ವರ್ಡ್ ದಿಸ್ ಟಾಸ್ಕ್ ಮ್ಯಾಚ್ ಲೆಸ್. ನೋಡಿ, ಅಂದರೆ ಒಂದು ಕೆಲಸವನ್ನು ಹಿಡಿದು ಅಂದರೆ ಅದರ ಸೋಲು ಅನ್ನೋದೇ ಇಲ್ಲ. ಆ ರೀತಿಯ ಒಂದು ಹಠವನ್ನು ಸಾಧಿಸಿ ಗಿವಿಂಗ್ ಅಪ್, ಗಿವ್ ಅಪ್ ಅನ್ನೋದೇ ಇಲ್ಲ. ಬಿಡಬೇಕು ಏನಕ್ಕೆ ಬಿಟ್ಬಿಡ್ತೇನೆ ಒಂದು ಪ್ರಶ್ನೆ ಇಲ್ಲ. ಆ ರೀತಿಯ ಒಂದು ಸಾಧನೆಯನ್ನು ಮಾಡಿದಂತಹ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇವರ ಒಂದು ಪರಿಶ್ರಮದಿಂದ ಭಾರತದ ಸಂವಿಧಾನ ರಚನೆಯಾಗುತ್ತೆ. ನವೆಂಬರ್ 11, 1946 ನಮ್ಮ ಸಂವಿಧಾನ ರಚನೆಯಾಗಿ ಅದು ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಜಾಸ್ತಿ ಏನಾಗುತ್ತೆ, ಒಪ್ಪಿಗೆ ಆಗಿ ಅಮೆಂಡ್ಮೆಂಟ್ ಪಾಸ್ ಆಗುತ್ತೆ, ಸಂವಿಧಾನವನ್ನು ಜಾರಿಗೆ ತರಬೇಕು. ಆದರೆ ಅವತ್ತೇ ನಾವು ಜಾರಿಗೆ ತರಲ್ಲ, ಜನವರಿ 26, 1951 ನಾವು ಸಂವಿಧಾನವನ್ನು ಜಾರಿಗೆ ತರ್ತೀವಿ, ಸಂವಿಧಾನ ಗಣರಾಜ್ಯೋತ್ಸವ ಅಂತ ಆಚರಿಸ್ತೀವಿ. ಆದರೆ ನವೆಂಬರ್ 26 ನಮ್ಮ ಸಂವಿಧಾನ ರೆಡಿಯಾಗಿರುತ್ತೆ, ಕಂಪ್ಲೀಟಾಗಿ ಒಪ್ಪಿಗೆ ಆಗಿ ಅದು ನಮ್ಮ ದೇಶಕ್ಕೆ ಅಕ್ಸೆಪ್ಟ್ ಆಗುತ್ತೆ, ಒಪ್ಪಿಗೆ ಆಗಿರುತ್ತೆ. ಆದರೆ ನಾವು ನವೆಂಬರ್ 26 ಕಾನ್ಸ್ಟಿಟ್ಯೂಷನ್ ಡೇ ಅಂತೇಳಿ ಕರಿತೀವಿ. ಚಿಲ್ಡ್ರನ್, ಟುಡೇ ವಿ ಹ್ಯಾವ್ ಸೆಲೆಬ್ರೇಟೆಡ್ ದ ಕಾನ್ಸ್ಟಿಟ್ಯೂಷನ್ ಡೇ ನವೆಂಬರ್ 26. ಜನವರಿ 26 ಇಸ್ ಎ ರಿಪಬ್ಲಿಕ್ ಡೇ. ಸಂವಿಧಾನ ಜಾರಿಗೆ ಬಂದ ವರ್ಷ ಬೇರೆ, ದಿನಾಂಕ ಬೇರೆ, ಜನವರಿ 26. ಸಂವಿಧಾನ ರೆಡಿಯಾಗಿ ರಚನೆಯಾಗಿ ನಮ್ಮ ಸಂಸತ್ತಿನಲ್ಲಿ ಅದನ್ನ ಒಪ್ಕೊಂಡಿತ್ತು, ನವೆಂಬರ್ 26 ರೆಡಿಯಾಗಿತ್ತು. ಅದನ್ನು ನಾವು ಸಂವಿಧಾನ ದಿನ ಅಂತೇಳಿ ಇವತ್ತು ನಾವು ಆಚರಿಸ್ತೀವಿ, ನವೆಂಬರ್ 26. ಜನವರಿ 26 ಗಣರಾಜ್ಯೋತ್ಸವ, ಅದು ನಮ್ಮ ಸಂವಿಧಾನಕ್ಕೆ ಒಪ್ಪಿಸ್ಕೊಂಡಿದ್ರೆ ಒಪ್ಪಿಕೊಂಡು ಆ ಒಂದು ನೆನಪಿರುವ ಸಂವಿಧಾನ ಗಣರಾಜ್ಯ ಅಂತೇಳಿ ಕರಿತೀವಿ. ಅದನ್ನ ರಿಪಬ್ಲಿಕ್ ಡೇ ಅಂತ ಕರಿತೀವಿ. ಅದು ಕೂಡ ನಮ್ಮ ರಿಪಬ್ಲಿಕ್ ಡೇ ಆಚರಿಸ್ತೀವಿ. ಅದು ಸಂವಿಧಾನ ಜಾರಿಗೆ ಬಂದ ದಿನ ಜಾರಿ ತಾಲೂಕು. ಓಕೆನಾ? ರೈಟ್. ಹೀಗೆ ನಾವು ಸಂವಿಧಾನ ಒಂದು ಇಂತಹ ಒಂದು ಬೃಹತ್ ಸಂವಿಧಾನ ರಚನೆ ಆಗೋದಕ್ಕೆ ಕಾರಣ ಆದಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ್ಯಂಡ್ ಸೋ ಮೆನಿ ಅದರ್ಸ್. ಬಟ್ ಅಂಬೇಡ್ಕರ್ ವಾಸ್ ಎ ಪ್ರಾಮಿನೆಂಟ್ ಲೀಡರ್, ಆ ಲೀಡ್ ಟು ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಲೀಡರ್. ಅವರ ಸಂವಿಧಾನದ ಒಂದು ನಾಯಕರಾಗಿ, ರಚನೆಯ ಒಂದು ನಾಯಕರಾಗಿ ಮುಂದುವರೆಸಿ ಅತ್ಯುತ್ತಮವಾದ ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ. ಟುಮಾರೋ ಹೋಮ್ವರ್ಕ್ ಈಸ್ ಎ ಕಾಂಪ್ರಿಹೆನ್ಷನ್ ಕ್ವಶನ್ ಇನ್ ದ ಬಾಕ್ಸಸ್, ದಿ ಫಸ್ಟ್ ಬಾಕ್ಸ್ ಆ್ಯಂಡ್ ಸೆಕೆಂಡ್ ಬಾಕ್ಸ್. ದೀಸ್ ಕ್ವಶನ್ಸ್ ವಿಲ್ ಬಿ ಹೋಮ್ವರ್ಕ್ ಕ್ವಶನ್ಸ್ ಫಾರ್ ಟುಮಾರೋ. ಓಕೆ ಚಿಲ್ಡ್ರನ್, ಬಿಫೋರ್ ಎಂಡ್ ಆಫ್ ದಿಸ್ ಕ್ಲಾಸ್ ವಾಚ್ ಸಮ್ ಫೋಟೋಸ್ ಆ್ಯಂಡ್ ವಿಡಿಯೋಸ್ ಆಫ್ ದಿ ಇಂಪಾರ್ಟೆಂಟ್ ಪರ್ಸನ್ಸ್. ಓಕೆ ಚಿಲ್ಡ್ರನ್, ವಾಚ್ ದ ವಿಡಿಯೋಸ್. सर, मैं ड्राफ्टिंग कमेटी द्वारा निश्चित की हुई संविधान की रूपरेखा को प्रस्तुत करता हूं और निवेदन करता हूं कि इस पर विचार किया जाए। राष्ट्रपति महोदय सर, मैं इस सदन में उपस्थित उन लोगों में से एक हूं जो जानते हैं कि इस संविधान का मसौदा तैयार करने में डॉक्टर अंबेडकर ने कितनी मेहनत और लगन खर्च की है। शायद सदन को पता हो कि उसके द्वारा मनोनीत 7 सदस्यों में से एक ने इस्तीफा दे दिया और उसकी जगह किसी और को नहीं लिया गया। एक सदस्य थे अमेरिका में, तो उनकी जगह भी खाली रही और एक और सदस्य अपने कुछ कामों में राज्य के कामों में व्यस्त रहे, इसलिए उनकी जगह भी खाली रही। एक या दो सदस्य दिल्ली के बाहर थे और शायद सेहत की वजह से शामिल न हो सके, इसलिए आखिर में हुआ यूं कि मसौदा तैयार करने का सारा भार आ पड़ा डॉक्टर अंबेडकर पर। और मुझे कोई शक नहीं कि हम सब उनके अनुग्रहित हैं। जो भी श्रेय दिया जा रहा है वो मेरे अकेले का नहीं है, इसका कुछ हिस्सा जाता है सर बी एन राव को, जो कि हमारी इस सभा के संवैधानिक सलाहकार हैं, जिन्होंने ड्राफ्टिंग कमेटी के विचार करने के लिए संविधान का कच्चा मसौदा तैयार किया।
इस श्रेय का कुछ हिस्सा उस ड्राफ्टिंग कमेटी के सदस्यों को भी जाना चाहिए। मैं यहां पर संविधान की अच्छाइयां गिनाने नहीं जाऊंगा, क्योंकि मुझे लगता है कि संविधान कितना भी अच्छा क्यों ना हो, वो अंततः बुरा साबित होगा अगर उसे इस्तेमाल में लाने वाले लोग बुरे होंगे। और संविधान कितना भी बुरा क्यों ना हो, वो अंततः अच्छा साबित होगा अगर उसे इस्तेमाल में लाने वाले लोग अच्छे होंगे। इसलिए जनता और उसके राजनीतिक दलों की भूमिका को संदर्भ में लाए बिना संविधान पर कोई भी निर्णय देना या कोई भी टिप्पणी करना मेरे विचार में व्यर्थ होगा। आसन पर बैठे हुए और प्रतिदिन की कार्रवाई को देखते हुए मुझे यह प्रतीत हुआ, जो शायद किसी और को ना हुआ हो, कि कितने उत्साह और लगन के साथ संविधान समिति के सदस्यों ने और खास तौर से उनके चेयरमैन डॉक्टर अंबेडकर ने अपनी खराब सेहत के बावजूद यह काम पूरा किया। None of us need have any doubt. But my fear, which I must express clearly, is this. Our difficulty, as I said, is not about the ultimate future. Our difficulty is how to make the heterogeneous mess that we have today take a decision in common and march in a cooperative way on that road which is bound to lead us to unity. Our difficulty is not with regard to the ultimate. Our difficulty is with regard to the beginning. Mr. Chairman, therefore, I should have thought that in order to make a start, in order to induce every party, every section in this country, it would be the act of greatest statesmanship for the majority party even to make a concession to the prejudices of people who are not prepared to march together. And it is for that that I propose to make this appeal. Let us leave aside slogans. Let us leave aside words which frighten people. Let us even make concession to the prejudices of our opponents. Bring them in so that they may willingly join with us on marching upon that road, which, as I said, if we walk long enough, must necessarily lead us to unity. And if I, therefore, from this place, support Dr. Jaikar's amendment, it is because I want all of us to realize that whether we are right or wrong, whether the position that we take is consonant with our legal rights, whether that accords with the statement of May 16th or December 16th, leave all that aside. This is too big a question to be reduced to the position of mere legality. It is not a legal question. I say leave aside all these considerations and make some attempt whereby those who are not prepared to come will come. Let us make it possible for them to come. That is my appeal. In the course of the debate that took place,
there were two questions which were raised, which struck me so well that I took the trouble of taking them down on a note paper. The one question was, it was asked, I think, by my friend, the Prime Minister of Bihar, who spoke yesterday in this assembly. He said, how can this resolution prevent the League from coming into the Constituent Assembly? Today, my friend Dr. Shyam Prasad Mukherjee asked another question. Is this resolution inconsistent with the cabinet mission's proposal? Now, sir, I think they were very important questions. And they are, they I think, ought to be answered. And answered categorically. I do maintain that this resolution, whether it is intended to bring about the result or not, whether it is the result of cold calculation, or whether it is a mere matter of accident, is bound to have the result of keeping the Muslim League out. And I'll substantiate what I said. Sir, I invite your attention to paragraph 3 in the resolution, which I think is very significant and very